ಇನ್ನಷ್ಟು ತಾರಕಕ್ಕೇರಿದ ಹಾಸನದ ಜೆಡಿಎಸ್ ಅಭ್ಯರ್ಥಿ ಕಗ್ಗಂಟು ಮೊದಲಿಂದನೂ ದಿನಕ್ಕೊಂದು ಟ್ವಿಸ್ಟ್ ಪಡೆದುಕೊಂಡೇ ಬರ್ತಾ ಇದೆ ಈ ಟ್ವಿಸ್ಟ್ ನಡುವೆ ಇದೀಗ ಸಹೋದರರ ಸವಾಲ್ ಅನ್ನು ಪರಿಸ್ಥಿತಿ ಅಭ್ಯರ್ಥಿಗಳ ವಿಚಾರವಾಗಿ ಸದ್ಯ ಅಲ್ಲಿ ಕಾಣ್ತಾ ಇರೋದು ಕುಮಾರಸ್ವಾಮಿ ವಿರುದ್ಧವೇ ಎಚ್ ಡಿ ರೇವಣ್ಣ ಆಕ್ರೋಶ ಹೊರಹಾಕಿದ್ದಾರೆ ನಿಷ್ಠಾವಂತ ಕಾರ್ಯಕರ್ತನಿಗೆ ಟಿಕೆಟ್ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ರು ಎಚ್ ಡಿ ಕುಮಾರಸ್ವಾಮಿ ಅದಕ್ಕೆ ತಿರುಗೇಟು ಕೊಟ್ಟಿರೋದು ಕುಮಾರಣ್ಣ ಹೇಳ್ತಾರೆ ನಾವೇನ್ ಮಾಡೋದಕ್ಕಾಗುತ್ತೆ ಇದು ಎಚ್ ಡಿ ರೇವಣ್ಣ ಅವರ ಪ್ರತಿಕ್ರಿಯೆ ಕುಮಾರಣ್ಣ ಹೇಳ್ತಾರೆ ಅದಕ್ಕೆ ನಾವೇನ್ ಮಾಡೋಕ್ಕಾಗುತ್ತೆ ಅನ್ನೋದು ಸಾಮಾನ್ಯ ಕಾರ್ಯಕರ್ತ ಯಾರು ಅಂತ ಗೊತ್ತಿಲ್ಲ ಅಂತ ರೇವಣ್ಣ ಹೇಳಿದ್ದಾರೆ ಸೋ ಮೈಸೂರಿನಲ್ಲಿ ಶಕ್ತಿ ಪ್ರದರ್ಶನ ಆದರೆ ಹಾಸನದಲ್ಲಿ ಮಾತ್ರ ಬಿಕ್ಕಟ್ಟು ಹಾಸನದಲ್ಲಿ ಈಗಾಗಲೇ ಭವಾನಿ ರೇವಣ್ಣ ಮತ್ತೆ ಸ್ವರೂಪ್ ಕೂಡ ಇಬ್ಬರು ಕೂಡ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ ಇನ್ನೆರಡು ದಿನಗಳಲ್ಲಿ ಜೆಡಿಎಸ್ ನ ಎರಡನೇ ಪಟ್ಟಿ ಬಿಡುಗಡೆಯಾಗೋ ಸಾಧ್ಯತೆ ಇದೆ ಹಾಸನದ ಅಭ್ಯರ್ಥಿ ಮಾತ್ರ ಇನ್ನೂ ಫೈನಲ್ ಆಗಿಲ್ಲ ಯಾರಪ್ಪ ಅವರು ಗೊತ್ತಿಲ್ಲಪ್ಪ ಯಾರು ಅಂತ ನನಗೆ ನನಗೆ ಗೊತ್ತಿಲ್ಲಪ್ಪ ನನಗೆ ಯಾರು ಅಂತ ಈಗ ಕುಮಾರಣ್ಣರು ಹೇಳವರಲ್ರಿ ಸಾಮಾನ್ಯ ಕಾರ್ಯಕರ್ತರು ಯಾರು ಅಂತ ಗೊತ್ತಿಲ್ಲಪ್ಪ ನೋಡೋಣ ಅದು ಯಾರು ಅಂತ ನೋಡ್ರಿ ನಾನು ಇಲ್ಲಿ ಈ ಜಿಲ್ಲೆ ಒಳಗೆ ಕಳೆದ 25 ವರ್ಷದ ಶಾಸಕನಾಗೂ ಮಾಡಿದ್ದೀನಿ ಲೋಕಸಭಾ ಸದಸ್ಯನಾಗೂ ಮಾಡಿದ್ದೀನಿ ಈ ಜಿಲ್ಲೆದು ಏನಿದೆ ಅಂತ ನನಗೆ ಗೊತ್ತಿದೆ ನಮ್ಮ ಮುಖಂಡರುಗಳ ಹತ್ರ ಕೂತ್ಕೋತೀನಿ ಯಾವ ದಾಕ್ಷಿಣ್ಯ ಇಲ್ಲ ಇದರಲ್ಲಿ ನಾನು ಆ ಥರ ಏನು ನನ್ನನ್ನು ಹೆದರಿಕೊಂಡು ಓಡೋಗಲ್ಲ ಇದು ಅಗ್ನಿ ಪರೀಕ್ಷೆ ಇದೆ ನಂದು ಈ ಸಾರಿ ಜಿಲ್ಲೆನಲ್ಲಿ ನಾನು ಜಿಲ್ಲೆನಲ್ಲಿ ನಮ್ಮ ಜಿಲ್ಲೆಯ ಕಾರ್ಯಕರ್ತರು ಉಳಿಸೋದ್ರಲ್ಲಿ ನಾವು ಇನ್ನೂ ಇದನ್ನು ಬದುಕಿದ್ದೀನಿ ಇನ್ನೂ ಸತ್ತಿಲ್ಲ ನಾನು ಗೊತ್ತಾಯ್ತೇನ್ರಿ ಎಂ ಪಿ ಆರ್ ಇಲ್ವೇನ್ರಿ ಎಂ ಪಿ ಆರ್ ರಾತ್ರಿ 12 ಗಂಟೆ ಎಂ ಎಲ್ ಸಿ ಇಲ್ವೇನ್ರಿ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರತಾಪ್ ಹೆರಿಸಾವೆ ಪ್ರತಾಪ್ ಇಲ್ಲಿವರೆಗೂ ಒಂದು ಹಂತಕ್ಕೆ ಸೌಮ್ಯವಾಗಿದ್ರು ರೇವಣ್ಣ ಅವರು ಮತ್ತೆ ಪಕ್ಷ ಮುಖ್ಯ ಪಕ್ಷ ಹೇಳಿದ ಹಾಗೆ ತೀರ್ಮಾನ ಅನ್ನುವಂಥ ಹೇಳಿಕೆಯನ್ನೂ ಇದಕ್ಕೆ ಮುಂಚೆ ಕೊಟ್ಟಿದ್ರು ಬದಲಾದ ಪರಿಸ್ಥಿತಿಯಲ್ಲಿ ಈಗ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧವೇ ಆಕ್ರೋಶ ಹೊರಹಾಕಿರೋ ಹಾಗಿದೆ ಅವರ ಹೇಳಿಕೆ ನೋಡಿದ್ರೆ ಇನ್ನೆರಡು ದಿನದಲ್ಲಿ ಪಟ್ಟಿ ಬಿಡುಗಡೆ ಆಗಬೇಕು ಏನಾಗಬಹುದು ಅನ್ಸುತ್ತೆ ಆ ವಿಜಯ್ ಏನಂತ ಹೇಳಿದ್ರೆ ನಿಜಕ್ಕೂ ಕೂಡ ಒಂದ್ ರೀತಿ ರೇವಣ್ಣನವರು ಕುಮಾರಸ್ವಾಮಿ ಅವರಿಗೆ ಸವಾಲ್ ಹಾಕಿದ್ದಾರೆ ಅಂತ ಹೇಳ್ಬೋದು ಪ್ರಮುಖವಾಗಿ ಈಗಾಗಲೇ ಕಳೆದ 2 ತಿಂಗಳಿಂದನೂ ಕೂಡ ಒಂದ್ ಕಡೆ ಕುಮಾರಸ್ವಾಮಿ ಅವರು ನಾನು ನಿಷ್ಠಾವಂತ ಕಾರ್ಯಕರ್ತನಿಗೆ ಟಿಕೆಟ್ ಕೊಡ್ತೇನೆ ಭವಾನಿ ರೇವಣ್ಣ ಸ್ಪರ್ಧೆ ಅನಿವಾರ್ಯ ಅಲ್ಲ ಅಂತ ಹೇಳ್ತಾನೆ ಬರ್ತಿದ್ದಾರೆ ಮತ್ತೊಂದ್ ಕಡೆ ರೇವಣ್ಣ ಅವರು ಎಚ್ ಡಿ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಮೂಲಕ ಶತಾಯಗತಾಯ ಭವಾನಿ ರೇವಣ್ಣ ಅವರಿಗೆ ಟಿಕೆಟ್ ಕೊಡಿಸ್ಬೇಕು ಅಂತಾನೆ ಪ್ರಯತ್ನ ಮಾಡ್ತಿದ್ದಾರೆ ಒಂದ್ ಕಡೆ ನಿನ್ನೆ ಏನು ಮೊನ್ನೆ ಎಚ್ ಡಿ ಕುಮಾರಸ್ವಾಮಿ ಅವ್ರನ್ನ ಸ್ವರೂಪ್ ಅವರು ಭೇಟಿ ಮಾಡಿ ನನಗೆ ಟಿಕೆಟ್ ಇಲ್ಲಿನ ಸ್ಥಿತಿಗತಿಗಳನ್ನು ಹೇಳುವಂತ ಸಂದರ್ಭದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಒಂದ್ ಮಾತನ್ನು ಹೇಳಿರುವಂತದ್ದು ನನಗೆ ಯಾರು ಕೂಡ ಬೆದರಿಕೆ ಹಾಕುವಂತದ್ದಾಗ್ಲಿ ಥ್ರೆಟ್ ಹಾಕುವಂತದ್ದಾಗ್ಲಿ ಮಾಡಕ್ಕೂಡ್ದು ನನ್ನ ಹತ್ರ ಈ ಆಟಗಳೆಲ್ಲ ನಡೆಯಲ್ಲ ಅಂತ ಹೇಳಿ ಒಂದು ಸ್ಟ್ರಾಂಗ್ ಆಗಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು ಅದು ಪರೋಕ್ಷವಾಗಿ ಭವಾನಿ ರೇವಣ್ಣ ಮತ್ತೆ ಎಚ್ ಡಿ ರೇವಣ್ಣ ಅವರ ಕುರಿತು ಅದಕ್ಕೆ ಪ್ರತಿಕ್ರಿಯೆ ನೀಡಿರುವಂತ ಎಚ್ ಡಿ ರೇವಣ್ಣ ಅವರು ಮತ್ತೊಂದು ಬಾಣವನ್ನ ತಿರುಗಿಸಿರುವಂತದ್ದು ಅದು ಪರೋಕ್ಷವಾಗಿ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಒಂದ್ ಕಡೆ ನಾನಿನ್ನು ಕೂಡ ಬದುಕಿದ್ದೇನೆ ಹಾಸನದಲ್ಲಿ ಕಾರ್ಯಕರ್ತರು ಉಳಿಸುವಂತ ಜವಾಬ್ದಾರಿ ನಂದಿದೆ ಕಳೆದ 25 ವರ್ಷಗಳಿಂದನೂ ಕೂಡ ಹಾಸನದಲ್ಲಿ ಏನಾಗ್ತದೆ ಸ್ಥಿತಿಗತಿಗಳು ಏನೆಲ್ಲ ಇದೆ ಅನ್ನೋದು ನನಗೆ ಅರಿವಿದೆ ಕಾರ್ಯಕರ್ತರನ್ನೆಲ್ಲ ಕೂರಿಸ್ಕೊಂತೀನಿ ಮುಖಂಡರನ್ನ ಕೂರಿಸ್ಕೊಂತೀವಿ ಇದರಲ್ಲಿ ಎದುರುಕೊಂಡು ಓಡುವಂತ ಪ್ರಶ್ನೆನೆ ಇಲ್ಲ ಅನ್ನುವ ಮೂಲಕ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಪರೋಕ್ಷವಾಗಿ ಟಾಂಗ್ ಕೊಟ್ಟಿರುವಂತ ಅಂದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರ ಎಂಟ್ರಿ ಹಾಸನ ಜಿಲ್ಲೆಗೆ ಆಗಕೂಡ್ದು ಯಾಕೆಂದ್ರೆ ಕಳೆದ 25 ವರ್ಷಗಳಿಂದ ಹಾಸನ ಜಿಲ್ಲೆಯನ್ನ ನೋಡ್ಕೊಳ್ತಿರುವಂತದ್ದು ನಾನು ಅದ್ರ ಜೊತೆಗೆ ಹಾಸನ ಜಿಲ್ಲೆಯಲ್ಲಿ ಶಾಸಕನಾಗಿ ಕೂಡ ನೋಡಿದ್ದೇನೆ ಕಾರ್ಯಕರ್ತರನ್ನು ಉಳಿಸುವಂತ ಜವಾಬ್ದಾರಿ ಕೂಡ ನನ್ ಮೇಲಿದೆ ಅನ್ನುವ ಮೂಲಕ ಪರೋಕ್ಷವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಟಾಂಗ್ ಅನ್ನ ನೀಡಿರುವಂತದ್ದು ಒಂದ್ ಕಡೆ ಭವಾನಿ ರೇವಣ್ಣ ಅವರು ಶತಾಯಗತವಾಗಿ ಈ ಬಾರಿ ಸ್ಪರ್ಧೆ ಮಾಡೇ ಮಾಡ್ತೇನೆ ಒಂದ್ ವೇಳೆ ಜೆಡಿಎಸ್ ನಿಂದ ಟಿಕೆಟ್ ಕೊಡ್ಲಿಲ್ಲ ಅಂದ್ರು ಕೂಡ ನಾನು ಇಂಡಿಪೆಂಡೆಂಟ್ ಆಗಾರ ಸರಿ ನಿಂತು ನಾನು ಎಲೆಕ್ಷನ್ ಅನ್ನು ಎದುರಿಸ್ತೇನೆ ಒಂದ್ ಕಡೆ ಅಂತ ಹೇಳಿ ಕಾರ್ಯಕರ್ತರಿಗೆ ಒಂದು ಮಾಹಿತಿಯನ್ನು ಇಟ್ಕೊಂಡು ನಾನು ಅಧಿಕೃತವಾಗಿ ಈ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡೇ ಮಾಡ್ತೀನಿ ಅನ್ನೋ ಮೂಲಕ ಒಂದ್ ಕಡೆ ಅಖಾಡಕ್ಕೆ ನಿಂತಿರುವಂತದ್ದು ಪರೋಕ್ಷವಾಗಿ ಇದು ದೇವೇಗೌಡರು ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಮತ್ತೆ ಎಚ್ ಡಿ ರೇವಣ್ಣ ಎರಡು ಕುಟುಂಬಗಳ ನಡುವೆ ಒಂದ್ ರೀತಿ ವಾಗ್ಯುದ್ಧ ನಡೀತದೆ ಅಂತಾನೆ ಹೇಳ್ಬೋದು ಒಂದ್ ಕಡೆ ಇನ್ನೆರಡು ದಿನಗಳಲ್ಲಿ ಜೆಡಿಎಸ್ ನ ಟಿಕೆಟ್ ಅನ್ನ ಅನೌನ್ಸ್ ಮಾಡುವಂತ ಬಹುತೇಕ ಖಚಿತವಾಗಿದೆ ಒಂದ್ ಕಡೆ ಕುಮಾರಸ್ವಾಮಿ ಅವರು ನನ್ನ ಈಗಲೂ ಕೂಡ ಕಳೆದ 1 ವರ್ಷಗಳಿಂದ ಏನ್ ಹೇಳಿಕೆ ಕೊಟ್ಟಿದ್ದೇನೆ ಅದಕ್ಕೆ ಆ ಹೇಳಿಕೆಗೆ ಈಗಲೂ ಕೂಡ ಬದ್ಧ ಇದ್ದೀನಿ ಅಂತ ಹೇಳಿ ಸ್ವರೂಪ್ ಬೆನ್ನಿಗೆ ನಿಂತಿದ್ರೆ ಮತ್ತೊಂದ್ ಕಡೆ ಭವಾನಿ ರೇವಣ್ಣ ಅವ್ರ ಬೆನ್ನಿಗೆ ಎಚ್ ಡಿ ರೇವಣ್ಣ ಕುಟುಂಬ ನಿಂತಿರುವಂತದ್ದು
ಸದ್ಯ ಯಾವ ಮಟ್ಟಕ್ಕೆ ಹೋಗಿ ನಿಲ್ತದೋ ಎಂಬುದು ಸದ್ಯಕ್ಕೆ ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಆದ್ರೆ ವಿಜಯ್ ಕುಮಾರ್ ಸ್ವಾಮಿ ಅವರು ಬಹುತೇಕ ಸೋಕ್ಗೆ ಅನೌನ್ಸ್ ಮಾಡುವಂತಹ ಸಾಧ್ಯತೆಗಳೇ ಹೆಚ್ಚಾಗಿರುವಂತದ್ದು. ವಿಜಯ್ ಥ್ಯಾಂಕ್ ಯು ಪ್ರತಾಪ್ ಹಿರಿಸವೆ ಮಾಹಿತಿಗೆ. ವಿಸ್ತಾರ ನ್ಯೂಸ್ ನಿಖರ ಜನಪರ.